नमस्कार सो वेलकम टू क्रिएटिव एजुकेशन एंड ट्रेनिंग वीडियो ना टैली ERP 9 डेमो कोर्स मत इसके संबंध पड़ा कंप्लीट सिलेबस डिस्कस वीडियो कंप्लीट नोड़ी आंडे कोर्स टैली ERP 9 कोर्स कंप्लीट जॉइन आगे निम्बर एर ऑप्शन ऑफलाइन कोर्स इन ऑनलाइन कोर्स वीडियो कंप्लीट नोड़ तक गोत्ते इे कोर्स ऑनलाइन जॉइन आगे ऐन प्रोसीजर अब कंप्लीट इनफार्मेशन वीडियो ना डिस्कस ओके फस्ट द बेसिक इनफार्मेशन डिस्कस टैली ERP 9 बेहे इतने संबंध पड़ा कंप्लीट सिलेबस ना ईन डिस्कसि कोर्स वीडियो डिस्कस ओके लेट मी गो फॉर टैली ERP 9 ओके व्हाट इज टैली टैली अंदर ऐन टैली इज अ फाइनेंशियल अकाउंटिंग सॉफ्टवेयर पैकेज इट इज वेरी पॉपुलर then other accounting software packages like EX, WinCA, DAC Easy, BusyLite, etc. Now, the Tally is a financial accounting software package. Anta karithivi nim gottu financial andre hanakke sambandhapadanta information, accounting andre aa hanakke sambandhapadanta information na process martivi adakke accounting anta karithivi. So ee accounting madokke na yen use martta idivi software na use martta idivi. What is here? Tally is here software. Tally enide illi software ide which processes financial information anta helbodu. So tally is also called as package. Edakke idakke package anta karibeku, package anta edakke karibeku andre idu onde software ide but it can manage different different businesses. Yavade agency level irbodu, yavade ondu retail business agirbodu, real estate business agirbodu, contractor business agirbodu, educational institute agirbodu, ella tara business na onde platform nanu entries maadabodu. Adu yav software anta kelidre tally software anta helthivi. It is very popular than other accounting software anta helthivi. That is a reason is simple ide and it itself is what package software ide and ella business nu onde platform nag maartivi and ide feature inda tally ishtu popular agide andre it is considered to be number 1 business management software in India. Okay, tally edakke use maartide anta kelidaga ellu en heltare tally is used to store and maintain daily transactions like purchase, sales, receipts, payments, purchase return, sales return, deposits and withdrawals. इतर हलवारो ट्रांजैक्शन्स इष्टे इल्ल इन्नु जास्ती इदे ट्रांजैक्शन्स अवेल्ल ट्रांजैक्शन्स ना रिकॉर्ड माडोके ना टैली यूज माड्तीवि. इल्लोंदु क्वेश्चन अराइज़ आगुत्ते ट्रांजैक्शन्स एदक्के रिकॉर्ड माडबेकु, ट्रांजैक्शन्स एदक्के रिकॉर्ड माडबेकु अंत केळिदाग द मेन पर्पस आफ् रिकॉर्डिंग ट्रांजैक्शन्स एनंद्रे रिपोर्ट्स कोस्कर ಈ ಮಂತ್ ಅಲ್ಲಿ ಎಷ್ಟು ಪ್ರಾಫಿಟ್ ಆಯ್ತು, ಈ ಮಂತ್ ಅಲ್ಲಿ ಎಷ್ಟು ಲಾಸ್ ಆಯ್ತು ತಿಳ್ಕೊಬೇಕಪ್ಪ ಅಂದ್ರೆ ಎಲ್ಲಾ ಟ್ರಾನ್ಸಾಕ್ಷನ್ ನ ರೆಕಾರ್ಡ್ ಮಾಡಬೇಕು. ನೋಡಿ, ರಿಪೋರ್ಟ್ಸ್ ಬೇಕಪ್ಪ ಅಂದ್ರೆ ಟ್ರಾನ್ಸಾಕ್ಷನ್ಸ್ ಮಾಡಬೇಕು, ಟ್ರಾನ್ಸಾಕ್ಷನ್ಸ್ ಬೇಕಂದ್ರೆ ಅಕೌಂಟ್ಸ್ ಮಾಡಬೇಕು, ಅಕೌಂಟ್ಸ್ ಬೇಕಂದ್ರೆ ಕಂಪನಿ ಕ್ರಿಯೇಟ್ ಮಾಡಬೇಕು. ಬಾ ಸಿಂಪಲ್ ಇದೆ ನೋಡಿ. ಸೊ ನಮಗೆ ಏನ್ ಬೇಕಾಗಿದೆ, ಈ ಮಂತ್ ಎಂಡ್ ಪ್ರಾಫಿಟ್ ಮತ್ತೆ ಲಾಸ್ ಎಷ್ಟು ಆಗಿದೆ ತಿಳ್ಕೊಬೇಕಪ್ಪ ಅಂದ್ರೆ ಮೊದಲು ಎಲ್ಲಾ ರೀತಿ ಎಲ್ಲಾ ಆಗಿರುವಂತ ಟ್ರಾನ್ಸಾಕ್ಷನ್ಸ್ ನ ರೆಕಾರ್ಡ್ ಮಾಡಬೇಕು. ಟ್ರಾನ್ಸಾಕ್ಷನ್ಸ್ ನ ರೆಕಾರ್ಡ್ ಮಾಡಬೇಕಂದ್ರೆ ಅಕೌಂಟ್ಸ್ ನ ರೆಕಾರ್ಡ್ ಮಾಡಬೇಕು, ಅಕೌಂಟ್ಸ್ ನ ರೆಕಾರ್ಡ್ ಮಾಡಬೇಕಂದ್ರೆ ಕಂಪನಿ ನ ಕ್ರಿಯೇಟ್ ಮಾಡಬೇಕು. ಎಸ್ ಸಿಂಪಲ್ ಇದೆ. ಇನ್ನು ಸಿಂಪಲ್ ಆಗಿ ಹೇಳ್ತೀನಿ, ನನಗೆ ಇವತ್ತು ಮಂತ್ ಈ ಮಂತ್ ಅಲ್ಲಿ ಪ್ರಾಫಿಟ್ ಮತ್ತೆ ಲಾಸ್ ಎಷ್ಟು ಆಗಿದೆ ತಿಳ್ಕೊಬೇಕಂದ್ರೆ ವ್ಯವಹಾರ ಮಾಡಬೇಕು, ವ್ಯಾಪಾರ ಮಾಡಬೇಕು. ವ್ಯಾಪಾರ ಮಾಡಬೇಕಂದ್ರೆ ಜನ ಬರಬೇಕು, ಜನ ಬರಬೇಕಂದ್ರೆ ಅಂಗಡಿ ಓಪನ್ ಮಾಡಬೇಕು. ಸೋ ಇದೆ ತರ ಟ್ಯಾಲಿ ಕೆಲಸ ಮಾಡುತ್ತೆ. ಓಕೆ, ಸೋ ನೆಕ್ಸ್ಟ್ ಕಾನ್ಸೆಪ್ಟ್ ಅಕೌಂಟಿಂಗ್ ಬಗ್ಗೆ ಹೇಳ್ತೀನಿ. ವಾಟ್ ಈಸ್ ಮ್ಯಾನುವಲ್ ಅಕೌಂಟಿಂಗ್? ಯೂಶುವಲಿ ಗೊತ್ತು, ದ ಅಕೌಂಟಿಂಗ್ ನಾವು ಒಂದು ಪೇಪರ್ ಮತ್ತೆ ಪೆನ್ ಮುಖಾಂತರ ರೆಕಾರ್ಡ್ ಮಾಡಿದ್ರೆ ಮ್ಯಾನುವಲ್ ಅಕೌಂಟಿಂಗ್ ಅಂತ ಕರಿತೀವಿ. ಬಟ್ ಆಕ್ಚುಯಲ್ ಅಕೌಂಟಿಂಗ್ ಅಂದ್ರೆ ಏನು? ಫಸ್ಟ್ ಆಫ್ ಆಲ್ ಅಕೌಂಟಿಂಗ್ ಸಿಂಪಲ್ ಡೆಫಿನೇಷನ್ ಇದೆ. ಫಸ್ಟ್ ಆ ಸಿಂಪಲ್ ಡೆಫಿನೇಷನ್ ಎಕ್ಸ್ಪ್ಲೈನ್ ಮಾಡ್ತೀನಿ ನೋಡಿ. ಅಕೌಂಟಿಂಗ್ ಇಸ್ ದಿ ಪ್ರೊಸೆಸ್ ಬೈ ವಿಚ್ ದ ಫೈನಾನ್ಷಿಯಲ್ ಇನ್ಫಾರ್ಮೇಶನ್ ಅಬೌಟ್ ಎ ಬಿಸ್ನೆಸ್ ಈಸ್ ರೆಕಾರ್ಡೆಡ್, ಕ್ಲಾಸಿಫೈಡ್, ಸಮರೈಸ್ಡ್, ಇಂಟರ್ಪ್ರೆಟೆಡ್ ಅಂಡ್ ಕಮ್ಯುನಿಕೇಟೆಡ್. ಅಕೌಂಟಿಂಗ್ ಅದೊಂದು ಪ್ರೊಸೆಸ್ ಇದೆ. ಹಣಕ್ಕೆ ಸಂಬಂಧಪಡುವಂತಹ ಇನ್ಫಾರ್ಮೇಶನ್ ಬಿಸ್ನೆಸ್ ಅಲ್ಲಿ ಹಣಕ್ಕೆ ಸಂಬಂಧಪಡುವಂತಹ ಇನ್ಫಾರ್ಮೇಶನ್ ರೆಕಾರ್ಡ್ ಮಾಡ್ತೀವಿ, ಮೀನ್ಸ್ ಸ್ಟೋರ್ ಮಾಡ್ತೀವಿ. ಕ್ಲಾಸಿಫೈ ಅಂದ್ರೆ ಡಿವೈಡ್ ಮಾಡ್ತೀವಿ ನೋಡಿ. ಪರ್ಚೇಸ್ ಎಂಟ್ರಿ ಇದ್ರೆ ಪರ್ಚೇಸ್ ಟ್ಯಾಂಗ್ ಮಾಡ್ತೀವಿ, ಸೇಲ್ಸ್ ಆದ್ರೆ ಸೇಲ್ಸ್ ಅಲ್ಲಿ ಮಾಡ್ತೀವಿ. ಇವನ್ ಸೇಲ್ಸ್ ಅಲ್ಲಿ ಎರಡು ತರ ಸೇಲ್ಸ್ ಇರುತ್ತಲ್ಲ, ಕ್ಯಾಶ್ ಸೇಲ್ಸ್, ಕ್ರೆಡಿಟ್ ಸೇಲ್ಸ್. ಸೊ ಗೂಡ್ಸ್ ಹಣ ಒಟ್ಟು ಹಣ ಕೊಟ್ಟು ಗೂಡ್ಸ್ ತಗೊಂಡ್ರೆ ಕ್ಯಾಶ್ ಸೇಲ್ಸ್, ಸೊ ಅರ್ಧ ಹಣ ಕೊಟ್ಟು ಗೂಡ್ಸ್ ತಗೊಂಡ್ರೆ ಕ್ರೆಡಿಟ್ ಸೇಲ್ಸ್. ಅಂಡ್ ಎಲ್ಲ ಟ್ರಾನ್ಸಾಕ್ಷನ್ ಎಂಟ್ರಿ ಮಾಡಿದ ತಕ್ಷಣ ನಮಗೆ ಒಂದು ರಿಪೋರ್ಟ್ ಬರುತ್ತೆ. ಅಂಡ್ ದಟ್ ಈಸ್ ಕಾಲ್ಡ್ ವಾಟ್? ಸಮರೈಸ್ ಆರ್ ಸಮರಿ ಅಂತ ಕರಿತೀವಿ. ಆ ಸಮರಿ ಏನಿರುತ್ತೆ, ಆ ಸಮರಿಯಲ್ಲಿ ಒಂದೇ ಪೇಜ್ ಅಲ್ಲಿ ಒಂದೇ ಸ್ಕ್ರೀನ್ ಅಲ್ಲಿ ನಿಮಗೆ ಕಂಪ್ಲೀಟ್ ಮಾಹಿತಿ ಇರುತ್ತೆ. ಆ ಮಂತ್ ಅಲ್ಲಿ, ಆ ಇಯರ್ ಅಲ್ಲಿ, ಆ ಕ್ವಾರ್ಟರ್ಸ್ ಅಲ್ಲಿ, ಸಿಕ್ಸ್ ಮಂತ್ಸ್ ಅಲ್ಲಿ ಏನಾಗಿದೆ ಅನ್ನೋದು, ದಟ್ ಈಸ್ ವಾಟ್ ಸಮರಿ ಅಂತ ಹೇಳ್ಬೋದು.
ಆ ಸಮರಿ ಇಟ್ಕೊಂಡು ಏನ್ ಮಾಡ್ತೀವಿ ನಾವು, ಆ ಸಮರಿ ಇಟ್ಕೊಂಡು ಅನಲೈಸ್ ಮಾಡ್ತೀವಿ. ಅನಲೈಸ್ ಮಾಡೋದಕ್ಕೆ ನಾವೇನು ಕರಿತೀವಿ, ಇಂಟರ್ಪ್ರೆಟ್ ಅಂತ ಕರಿತೀವಿ. ಇಂಟರ್ಪ್ರೆಟ್ ಅಂದ್ರೂ ಅನಲೈಸ್ ಮಾಡ್ಬೇಕು. ನೋಡಿ, ಇಷ್ಟೆಲ್ಲ ಕೆಲಸ ಮಾಡಿದ್ಮೇಲೆ ನನಗೆ ಇಷ್ಟು ಲಾಭ ಆಯ್ತು, ಇಷ್ಟು ಲಾಭ ಆದ್ಮೇಲೆ ಆಗ ಇನ್ನೂ ಲಾಭ ಹೆಚ್ಚಿಗೆ ಆಗ್ಬೇಕಂದ್ರೆ ನಾ ಏನ್ ಮಾಡ್ಬೇಕು ಅನ್ನೋದು ತಿಳ್ಕೊಬೇಕಂದ್ರೆ ಪ್ರೆಸೆಂಟ್ ಸ್ಟೇಟಸ್ ತಿಳ್ಕೊಬೇಕಲ್ಲ, ಆ ಪ್ರೆಸೆಂಟ್ ಸ್ಟೇಟಸ್ ತಿಳ್ಕೊಳ್ಳೋಕೆ ಸಮರಿ ಬೇಕಾಗುತ್ತೆ. ಆ್ಯಂಡ್ ಈ ಸಮರಿ ಆಗಲಿ, ಇನ್ಫಾರ್ಮೇಶನ್ ಆಗಲಿ, ಅಕೌಂಟಿಂಗ್ ಸಂಬಂಧಪಟ್ಟಂಥ ಇನ್ಫಾರ್ಮೇಶನ್ ಆಗಲಿ ಯಾರಿಗೆ ಯೂಸ್ ಆಗುತ್ತೆ ಅಂತ ಕೇಳಿದಾಗ, ಈ ಕಮ್ಯುನಿಕೇಟ್ ಯಾರ ಜೊತೆ ಕಮ್ಯುನಿಕೇಟ್ ಮಾಡ್ತೀರ ಅಂತ ಕೇಳಿದಾಗ, ಏಳು ಥರ ಯೂಸರ್ಸ್ ಇದ್ದಾರೆ. ಒಂದು ಇಂಟರ್ನಲ್ ಯೂಸರು, ಇನ್ನೊಂದು ಎಕ್ಸ್ಟರ್ನಲ್ ಯೂಸರ್ಸ್. ಆ್ಯಂಡ್ ದೀಸ್ ಇನ್ಫಾರ್ಮೇಶನ್ಸ್ ಆರ್ ಗೋಯಿಂಗ್ ಟು ಬಿ ಹೆಲ್ಪ್ ಟು ಡಿಫ್ರೆಂಟ್ ಕೈಂಡ್ ಆಫ್ ಯೂಸರ್ಸ್. ಒನ್ ಇಸ್ ಇಂಟರ್ನಲ್ ಯೂಸರ್, ಇನ್ನೊಂದು ಇಸ್ ಎಕ್ಸ್ಟರ್ನಲ್ ಯೂಸರ್. ಇಂಟರ್ನಲ್ ಯೂಸರ್ಸ್ ಯಾರು ಅಂತ ಕೇಳಿದಾಗ, ನಿಮ್ಗೆ ಗೊತ್ತಿರಬೇಕು, ಬಿಸ್ನೆಸ್ ಓನರ್ ಆ್ಯಂಡ್ ಆ ಬಿಸ್ನೆಸ್ ಇರುವಂಥ ಎಂಪ್ಲಾಯೀಸ್ ಆ್ಯಂಡ್ ಬಿಸ್ನೆಸ್ಗೆ ಸಂಬಂಧಪಡುವಂಥ ಶೇರ್ ಹೋಲ್ಡರ್ಸ್. ಇದು ಎಲ್ಲ ಇನ್ಫಾರ್ಮೇಶನ್ ಅವ್ರಿಗೆ ಬೇಕಾಗುತ್ತೆ. ಇವರಿಗೆಲ್ಲರಿಗೂ ನಾವೇನಂತ ಕರಿತೀವಿ, ಇಂಟರ್ನಲ್ ಯೂಸರ್ಸ್ ಅಂತ ಕರಿತೀವಿ. ಆ್ಯಂಡ್ ಈ ಇನ್ಫಾರ್ಮೇಶನ್ ಓನರ್ ಗೊತ್ತಾದರೆ, ಓನರ್ ತನ್ನ ಸ್ಟೇಟಸ್ ತಿಳ್ಕೊಳ್ತಾನೆ, ಸ್ಟೇಟಸ್ ತಿಳ್ಕೊಂಡು ಹೇಗೆ ಡೆವಲಪ್ಮೆಂಟ್ ಆಗಬೇಕು ಅನ್ನೋದು ಯೋಚನೆ ಮಾಡ್ತಾರೆ. ಆ್ಯಂಡ್ ಇದೇ ಥರ ಎಕ್ಸ್ಟರ್ನಲ್ ಯೂಸರ್ ಯಾರು, ಗೌರ್ಮೆಂಟ್ ಆ್ಯಂಡ್ ಬ್ಯಾಂಕ್. ಗೌರ್ಮೆಂಟ್ ಎದಕ್ಕೆ, ನಾವು ಟ್ಯಾಕ್ಸ್ ಪೇ ಮಾಡಬೇಕಂದ್ರೆ ಗೌರ್ಮೆಂಟ್ಗೆ ನಾವು ಎಲ್ಲ ಸೇಲ್ಸ್ ಮತ್ತು ಪರ್ಚೇಸ್ ಬಗ್ಗೆ ಮಾಹಿತಿ ಕೊಡಬೇಕಾಗುತ್ತೆ. ಅಂದಾಗ ನಾವು ಎಷ್ಟು ಟ್ಯಾಕ್ಸ್ ಪೇ ಮಾಡಬೇಕು ಅನ್ನೋದು ಗೊತ್ತಾಗುತ್ತೆ. ಅವಾಗ ಗೌರ್ಮೆಂಟ್ಗೆ ನಮಗೆ ಇನ್ಫಾರ್ಮೇಷನ್ ಹೇಳಬೇಕಾಗುತ್ತೆ. ಸೊ ಬ್ಯಾಂಕ್ ಮ್ಯಾನೇಜರ್ ಹೇಗೆ, ಒಂದು ವೇಳೆ ನಮ್ಗೆ ಲೋನ್ ಬೇಕಾಗಿದ್ರೆ, ಬಿಸ್ನೆಸ್ಗೆ ಸಂಬಂಧಪಡುವಂಥ ಲೋನ್ ಬೇಕಾಗಿದ್ದರೆ, ಅವಾಗ ಬಿಸ್ನೆಸ್ ಎಲ್ಲ ರಿಪೋರ್ಟ್ ಕೂಡ, ಸಮರಿ ಕೂಡ ನಾವು ಬ್ಯಾಂಕ್ ಮ್ಯಾನೇಜರ್ ಜೊತೆ ಶೇರ್ ಮಾಡ್ಕೋಬೇಕಾಗುತ್ತೆ. ಆ್ಯಂಡ್ ಈಸ್ ಕನ್ಸಿಡರ್ಡ್ ಟು ಬಿ ಎಕ್ಸ್ಟರ್ನಲ್ ಯೂಸರ್ ಅಂತ ಹೇಳ್ತೀವಿ. ಓಕೆ, ಸೊ ನೆಕ್ಸ್ಟ್ ಯು ಶುಡ್ ನೋ ವಾಟ್ ಈಸ್ ಬುಕ್ ಕೀಪಿಂಗ್. ಬುಕ್ ಕೀಪಿಂಗ್ ಅಂದರೆ ನಿಮ್ಗೆ ಗೊತ್ತಿರಬೇಕು. ಬುಕ್ ಕೀಪಿಂಗ್ ಅಂದರೆ ನೋಡಿ, ಡೇ ಟು ಡೇ ರೆಕಾರ್ಡ್ ಕೀಪಿಂಗ್ ಇನ್ವಾಲ್ವ್ ಇನ್ ದಿಸ್ ಪ್ರೊಸೆಸ್ ಈಸ್ ಕಾಲ್ಡ್ ಇಸ್ ಬುಕ್ ಕೀಪಿಂಗ್. ಅವತ್ತಿನ ಟ್ರಾನ್ಸಾಕ್ಷನು ಅವತ್ತೇ ರೆಕಾರ್ಡ್ ಮಾಡಿದ್ರೆ ಬುಕ್ ಕೀಪಿಂಗ್ ಅಂತ ಕರಿತೀವಿ. ಓಕೆ, ಈಗ ಇದೆಲ್ಲ ಗೊತ್ತಾಗಿದೆ ನಿಮಗೆ. ಈ ಆ್ಯಕ್ಚುಯಲ್ ಅಕೌಂಟಿಂಗ್ ಡೆಫಿನೇಷನ್ ಯಾರು ಡಿಫೈನ್ ಮಾಡಿದ್ದಾರೆ ಅಂತ ಕ್ವಶನ್ ಬಂದಾಗ, ಯು ಶುಡ್ ನೋ ಇಟ್ ಈಸ್ ಡಿಫೈನ್ಡ್ ಬೈ AICPA. ಯಾರು AICPA ಅಂದರೆ ಯಾರು, ಅಮೇರಿಕನ್ ಇನ್ಸ್ಟಿಟ್ಯೂಟ್ ಆಫ್ ಸರ್ಟಿಫೈಡ್ ಪಬ್ಲಿಕ್ ಅಕೌಂಟೆಂಟ್. ಇವರು ಅಕೌಂಟಿನ ಡಿಫೈನ್ ಮಾಡ್ತಾರೆ. ಇವ್ರ ಪ್ರಕಾರ ಅಕೌಂಟಿಂಗ್ ಅಂದರೆ ಏನು? ಸೊ ಅಕೌಂಟಿಂಗ್ ಈಸ್ ದಿ ಆರ್ಟ್ ಆಫ್ ರೆಕಾರ್ಡಿಂಗ್, ಕ್ಲಾಸಿಫೈಯಿಂಗ್, ಸಮರೈಸಿಂಗ್ ಇನ್ ಸಿಗ್ನಿಫಿಕೆಂಟ್ ಮ್ಯಾನರ್ ಆ್ಯಂಡ್ ಇನ್ ಟರ್ಮ್ಸ್ ಆಫ್ ಮನಿ ದ ಟ್ರಾನ್ಸಾಕ್ಷನ್ಸ್ ಆ್ಯಂಡ್ ಇವೆಂಟ್ಸ್ ವಿಚ್ ಆರ್ ಇನ್ ಪಾರ್ಟ್ ಅಟ್ ಲೀಸ್ಟ್ ಆಫ್ ಫೈನಾನ್ಷಿಯಲ್ ಕ್ಯಾರೆಕ್ಟರ್ ಆ್ಯಂಡ್ ಇಂಟರ್ಪ್ರೆಟಿಂಗ್ ದಿ ರಿಸಲ್ಟ್ಸ್ ದೇ ಆಫ್. ಆ್ಯಂಡ್ ಈ ಕಂಪ್ಲೀಟ್ ಡೆಫಿನೇಷನ್ ಯಾರು ಡಿಫೈನ್ ಮಾಡಿದೆ ಅಂತ ಕೇಳಿದ್ರೆ, ಯು ಶುಡ್ ನೋ AICPA. ವಾಟ್ ಈಸ್ AICPA? ಅಮೇರಿಕನ್ ಇನ್ಸ್ಟಿಟ್ಯೂಟ್ ಆಫ್ ಸರ್ಟಿಫೈಡ್ ಪಬ್ಲಿಕ್ ಅಕೌಂಟೆಂಟ್. ಓಕೆ, ಅಕೌಂಟಿಂಗ್ ಡೆಫಿನೇಷನ್ ಅನಲೈಸ್ ಮಾಡೋಣ. ಇಟ್ ಈಸ್ ದ ಆರ್ಟ್ ಆಫ್ ರೆಕಾರ್ಡಿಂಗ್. ರೆಕಾರ್ಡಿಂಗ್ ಅಂದರೆ ಸ್ಟೋರ್ ಮಾಡೋದು, ಸೇವ್ ಮಾಡೋದು. ಕ್ಲಾಸಿಫೈಯಿಂಗ್ ಮೀನ್ಸ್ ಡಿವೈಡ್ ಮಾಡೋದು. ಸಮರೈಸಿಂಗ್ ಮೀನ್ಸ್ ಕ್ರಿಯೇಟಿಂಗ್ ಅ ಸಮರಿ. ಸಮರಿ ಕ್ರಿಯೇಟ್ ಹೇಗೆ, ರೆಕಾರ್ಡಿಂಗ್, ಕ್ಲಾಸಿಫೈಯಿಂಗ್, ಸಮರೈಸಿಂಗ್ ಹೇಗೆ, ಇನ್ ಸಿಗ್ನಿಫಿಕೆಂಟ್ ಮ್ಯಾನರ್, ಇನ್ ಸಿಸ್ಟಮ್ಯಾಟಿಕ್ ವೇಲಿ ಮಾಡಬೇಕು. ಇನ್ ಟರ್ಮ್ಸ್ ಆಫ್ ಮನಿ ಅಂದರೆ ಇಟ್ ಈಸ್ ರಿಲೇಟೆಡ್ ಟು ಮನಿ. ಅಂದರೆ ಇಲ್ಲಿ ಅಕೌಂಟಿಂಗಲ್ಲಿ ನಮ್ಮ ಹಣಕ್ಕೆ ಸಂಬಂಧಪಡೋ ಇನ್ಫಾರ್ಮೇಶನ್ ಅಷ್ಟೇ ರೆಕಾರ್ಡ್ ಮಾಡ್ತೀವಿ, ಬೇರೆ ಯಾವುದೇ ಇನ್ಫಾರ್ಮೇಶನ್ನ ರೆಕಾರ್ಡ್ ಮಾಡೋದಿಲ್ಲ. ಎಕ್ಸಾಂಪಲ್ ಕೇಳಿದಾಗ, ಸೊ ಸ್ಟಾಫು ಮಾರ್ನಿಂಗಿಂದ ಈವ್ನಿಂಗ್ವರೆಗೆ ಕೆಲಸ ಮಾಡಿದ್ರೆ ಆ ಟೈಮ್ನ ಇದರಲ್ಲಿ ರೆಕಾರ್ಡ್ ಮಾಡೋದ್ರಿಂದ ಆ ಸ್ಟಾಫ್ಗೆ ಎಷ್ಟು ಸ್ಯಾಲ್ರಿ ಕೊಡ್ತೀರಾ, ಅದು ಅಷ್ಟೇ ನಾವು ಇದರಲ್ಲಿ ರೆಕಾರ್ಡ್ ಮಾಡ್ತೀವಿ. ನೋಡಿ, ದ ಟ್ರಾನ್ಸಾಕ್ಷನ್ಸ್ ಆ್ಯಂಡ್ ಇವೆಂಟ್ಸ್ ವಿಚ್ ಆರ್ ಇನ್ ಪಾರ್ಟ್ ಅಟ್ ಲೀಸ್ಟ್ ಆಫ್ ಫೈನಾನ್ಷಿಯಲ್ ಕ್ಯಾರೆಕ್ಟರ್ ಅಂದರೆ ಏನು? ಇಲ್ಲಿ ವಿ ಶುಡ್ ನಾಟ್ ಹೆಸಿಟೇಟ್ ಟು ರೆಕಾರ್ಡ್ 1 rupee ಆ್ಯಂಡ್ ಯು ಶುಡ್ ನಾಟ್ ಫಿಯರ್ ಟು ರೆಕಾರ್ಡ್ 1 crore rupee. ಅಂದರೆ ಯಾವುದೇ ಟ್ರಾನ್ಸಾಕ್ಷನು ನೆಗ್ಲೆಕ್ಟ್ ಮಾಡುವಂಗಿಲ್ಲ, ಎಲ್ಲ ಟ್ರಾನ್ಸಾಕ್ಷನು ಪ್ರೊಸೆಸ್ ಮಾಡಬೇಕು, ಎಂಟ್ರಿ ಮಾಡಬೇಕು. ಆ್ಯಂಡ್ ಈ ಫೈನಲ್ ಸ್ಟೇಟ್ಮೆಂಟ್ ಏನಿದೆ ನೋಡಿ, ಇಂಟರ್ಪ್ರೆಟಿಂಗ್ ದಿ ರಿಸಲ್ಟ್ಸ್ ದೇರ್ ಆಫ್. ಇದೆಲ್ಲ ಮಾಡಿದ ತಕ್ಷಣ ನಮಗೊಂದು ರಿಸಲ್ಟ್ ಬರುತ್ತೆ, ರಿಪೋರ್ಟ್ ಬರುತ್ತೆ, ಸಮ್ರಿ ಇರುತ್ತೆ. ಆ್ಯಂಡ್ ಸಮ್ರಿ ಆ ರಿಪೋರ್ಟ್ನ ಇಟ್ಕೊಂಡು ಏನು ಮಾಡಬೇಕು, ನಾವು ಅನಲೈಸ್ ಮಾಡಬೇಕು, ಇಂಟರ್ಪ್ರೆಟ್ ಮಾಡಬೇಕು. ಅನಲೈಸ್ ಎದಕ್ಕೆ ಮಾಡ್ತಾರೆ ಬಿಸ್ನೆಸ್ ಪರ್ಸನು, ಟು ದಿ ಡೆವಲಪ್ಮೆಂಟ್ ಆಫ್ ದಿ ಬಿಸ್ನೆಸ್, ಟು ಥಿಂಕ್ ಅಬೌಟ್ ದಿ ಡೆವಲಪ್ಮೆಂಟ್ ಆಫ್ ದಿ ಬಿಸ್ನೆಸ್. ಬಿಸ್ನೆಸ್ನ ಡೆವಲಪ್ಮೆಂಟ್ ಮಾಡೋಕೆ ಅದನ್ನ ಅನಲೈಸ್ ಮಾಡಬೇಕು. ಆ್ಯಂಡ್ ದ್ಯಾಟ್ ಈಸ್ ಕಾಲ್ಡ್ ಇಂಟರ್ಪ್ರೆಟಿಂಗ್ ದಿ ರಿಸಲ್ಟ್ ದೇರ್ ಆಫ್. ಆ್ಯಂಡ್ ದಿಸ್ ಈಸ್ ಅ ಕಂಪ್ಲೀಟ್ ಡೆಫಿನೇಷನ್ ಆಫ್ ಅಕೌಂಟಿಂಗ್ ವಿಚ್ ಇಸ್ ಡಿಫೈನ್ಡ್ ಬೈ AICPA, ದಟ್ ಈಸ್ ಅಮೇರಿಕನ್ ಇನ್ಸ್ಟಿಟ್ಯೂಟ್ ಆಫ್ ಸರ್ಟಿಫೈಡ್ ಪಬ್ಲಿಕ್ ಅಕೌಂಟೆಂಟ್. ಕ್ಲಿಯರ್? ಓಕೆ, ನೋಡಿ, ಇದು ಬರೀ ನಾ ಬೇಸಿಕ್ ಇನ್ಫಾರ್ಮೇಶನ್ ಕೊಟ್ಟೆ, ಅಕೌಂಟಿಂಗ್ ಡೆಫಿನೇಷನ್ ಕೊಟ್ಟೆ, ಇದರಲ್ಲಿ ಹಲವಾರು ಮಾಹಿತಿ ಇದೆ. ನಾ ಏನೇನು ಡಿಸ್ಕಸ್ ಮಾಡ್ಬೋದು ಅನ್ನೋದು ನಾ ಈಗ ನಿಮಗೆ ಕಂಪ್ಲೀಟ್ ಸಿಲೆಬಸ್ ಹೇಳ್ತೀನಿ. ಈ ಸಿಲೆಬಸ್ನ ನೋಡ್ಕೊಳ್ಳಿ. ಒಂದು ಯಾವುದೇ ಒಂದು ಸಬ್ಜೆಕ್ಟ್ ಆಗಲಿ, ಯಾವುದೇ ಒಂದು ಕೋರ್ಸ್ ಜಾಯ್ನ್ ಆಗಬೇಕಂದ್ರೆ ಆ ಕೋರ್ಸಲ್ಲಿ ಏನೇನು ಸಿಲೆಬಸ್ ಇದೆ, ಏನೇನು ಟೀಚ್ ಮಾಡ್ತಾರೆ ಅನ್ನೋದು ನಿಮ್ಗೆ ಗೊತ್ತಿದ್ರೆ ಆ ಕೋರ್ಸ್ಗೆ ಜಾಯ್ನ್ ಆಗ್ಬೋದು ನೀವು. ಓಕೆ, ಟ್ಯಾಲಿ ERP ನ ಇಂಗ್ಲೀಷ್ 6 ಕಂಪ್ಲೀಟ್ ಸಿಲೆಬಸ್ ನಮ್ಮ ಕ್ರಿಯೇಟಿವ್ ಎಜುಕೇಷನ್ ಟ್ರೈನಿಂಗ್ ಮುಖಾಂತರ ನೀವು ಏನೇನು ಕಲಿಬೋದು, ಏನೇನು ಕಂಟೆಂಟ್ ಇದೆ ಈ ಸ್ಕ್ರೀನಲ್ಲಿ ಈ ವಿಡಿಯೋದಲ್ಲಿ ನೋಡಿ, ಆಮೇಲೆ ಕೋರ್ಸ್ ಜಾಯ್ನ್ ಆಗೋದು ಹೇಗೆ ಅನ್ನೋದು ಹೇಳ್ತೀನಿ ನಾನು.
ಓಕೆ ಫಸ್ಟ್ ಸಿಲಬಸ್ ನೋಡೋಣ ಓಕೆ ಫಸ್ಟ್ ಅಕೌಂಟಿಂಗ್ ಫಂಡಮೆಂಟಲ್ಸ್ ಬಗ್ಗೆ ಡಿಸ್ಕಸ್ ಮಾಡ್ತೀವಿ ಅದರಲ್ಲಿ ಡೆಫಿನೇಷನ್ ಇರುತ್ತೆ ಮ್ಯಾನ್ಯುವಲ್ ಅಕೌಂಟಿಂಗ್ ರೂಲ್ಸ್ ಆಫ್ ಡೆಬಿಟ್ ಅಂಡ್ ಕ್ರೆಡಿಟ್ ಎಕ್ಸಾಂಪಲ್ಸ್ ಟ್ರಾನ್ಸಾಕ್ಷನ್ಸ್ ಇದೆಲ್ಲ ಡಿಸ್ಕಸ್ ಮಾಡ್ತೀವಿ ನೆಕ್ಸ್ಟ್ ಟ್ಯಾಲಿ ERP ಅಂಡ್ ಬೇಸಿಕ್ಸ್ ಬರುತ್ತೆ ಅದರಲ್ಲಿ ಯೂಸರ್ ಇಂಟರ್ಫೇಸ್ ಕ್ಯಾಲ್ಕುಲೇಟರ್ ಸ್ಟಾರ್ಟ್ಅಪ್ ಸ್ಕ್ರೀನ್ ಆಕ್ಟಿವೇಷನ್ ಅಂಡ್ ರಿಆಕ್ಟಿವೇಷನ್ ಪ್ರೊಸೆಸ್ ಹೇಗಿದೆ ಅದೆಲ್ಲ ಡಿಸ್ಕಸ್ ಮಾಡ್ತೀವಿ ನೆಕ್ಸ್ಟ್ ಕಂಪ್ನಿ ಇನ್ಫೋಲಿ ಏನು ಡಿಸ್ಕಸ್ ಮಾಡ್ತೀವಿ ನೋಡಿ ಕ್ರಿಯೇಟ್ ಕಂಪ್ನಿ ಶಟ್ ಆ್ಯಂಡ್ ಸೆಲೆಕ್ಟ್ ಕಂಪ್ನಿ ಆಲ್ಟರ್ ಆ್ಯಂಡ್ ಡಿಲೀಟ್ ಕಂಪ್ನಿ ಟ್ಯಾಲಿ ವರ್ಲ್ಡ್ ಪಾಸ್ವರ್ಡ್ ಮತ್ತು ಸೆಕ್ಯೂರಿಟಿ ಕಂಟ್ರೋಲ್ ಬ್ಯಾಕಪ್ ಮತ್ತು ರಿಸ್ಟೋರ್ ಮಾಡೋದು ಸ್ಪ್ಲಿಟ್ ಮತ್ತು ಗ್ರೂಪ್ ಹೇಗೆ ಮಾಡೋದು ಇದೆಲ್ಲ ನಾವು ಕಂಪ್ನಿ ಇನ್ಫೋಲಿ ಡಿಸ್ಕಸ್ ಮಾಡ್ತೀವಿ ನೆಕ್ಸ್ಟ್ ಅಕೌಂಟ್ಸ್ ಇನ್ಫೋಲಿ ನೋಡಿ ಪ್ರೀ ಡಿಫೈನ್ಡ್ ಗ್ರೂಪ್ ಡೆಫಿನೇಷನ್ಸ್ ಮತ್ತು ಎಕ್ಸಾಂಪಲ್ಸ್ ಡಿಸ್ಕಸ್ ಮಾಡ್ತೀವಿ ಲೆಡ್ಜರ್ಸ್ ಕ್ರಿಯೇಷನ್ ಆಲ್ಟ್ರೇಷನ್ ಡಿಲೀಷನ್ ಬಗ್ಗೆ ಡಿಸ್ಕಸ್ ಮಾಡ್ತೀವಿ ಗ್ರೂಪ್ಸ್ ಕ್ರಿಯೇಷನ್ ಆಲ್ಟ್ರೇಷನ್ ಡಿಲೀಷನು ಡಿಸ್ಕಸ್ ಮಾಡ್ತೀವಿ ದೆನ್ ಓಚರ್ ಕ್ರಿಯೇಟ್ ಹೇಗೆ ಮಾಡೋದು ಆಲ್ಟರ್ ಹೇಗೆ ಮಾಡೋದು ಡಿಲೀಟ್ ಹೇಗೆ ಮಾಡೋದು ಯು ಕ್ಯಾನ್ ಕ್ರಿಯೇಟ್ ಯುವರ್ ಓನ್ ಓಚರ್ಸ್ ಅದೆಲ್ಲ ಹೇಗೆ ಕ್ರಿಯೇಟ್ ಮಾಡೋದು ಅಕೌಂಟ್ಸ್ ಇನ್ಫಲ್ ನಾವು ಡಿಸ್ಕಸ್ ಮಾಡ್ತೀವಿ ದೆನ್ ಸಾಲ್ವಿಂಗ್ ಟ್ರಯಲ್ ಬ್ಯಾಲೆನ್ಸ್ ಎಂಟ್ರೀಸ್ ಲೆಡ್ಜರ್ ಹೇಗೆ ಕ್ರಿಯೇಟ್ ಮಾಡೋದು ಅದಕ್ಕೆ ಸಂಬಂಧಪಡುವಂಥ ಅಸೈನ್ಮೆಂಟ್ಸ್ನ ನಿಮ್ಗೆ ಕೊಟ್ಟಿರ್ತೀವಿ ನಾವು ಹೇಗೆ ಸೆಷನ್ ಕಂಪ್ಲೀಟ್ ಆಗುತ್ತೆ ಆ ಅಸೈನ್ಮೆಂಟ್ ಅಲ್ಲೇ ಇರುತ್ತೆ ಆ ಅಸೈನ್ಮೆಂಟ್ ನೀವು ಪ್ರಾಕ್ಟಿಕಲ್ ಆಗಿ ಕಂಪ್ಲೀಟ್ ಮಾಡಬೇಕಾಗುತ್ತೆ ಇದಕ್ಕೆ ಸಂಬಂಧಪಡುವಂಥ ಸಾಫ್ಟ್ವೇರ್ ಕೂಡ ನಾವು ಶೇರ್ ಮಾಡ್ತೀವಿ ಆ್ಯಂಡ್ ನೀವು ಬೇಕಂದ್ರೆ ಗೂಗಲ್ ಮುಖಾಂತರ ಡೌನ್ಲೋಡ್ ಮಾಡೋದು ಟ್ಯಾಲಿ ಅದು ಹೇಗೆ ಅನ್ನೋದು ನಾನು ಹೇಳ್ತೀನಿ ಓಕೆ ನೆಕ್ಸ್ಟ್ ನೋಡಿ ಏನು ಸಿಲೆಬಸ್ ಇದೆ ಬೇಸಿಕ್ ಕೋಚಸ್ ಬೇಸಿಕ್ ಕೋಚಸ್ಸಲ್ಲಿ ಓಚರ್ ಡೆಫಿನೇಷನ್ ಆ್ಯಂಡ್ ಮೆಥಡ್ ಟು ಸೆಲೆಕ್ಟ್ ದಿ ಓಚರ್ ಫಾರ್ ಟ್ರಾನ್ಸಾಕ್ಷನ್ ಯಾವ ಟ್ರಾನ್ಸಾಕ್ಷನ್ಗೆ ಯಾವ ಓಚರ್ ಸೆಲೆಕ್ಟ್ ಮಾಡಬೇಕು ಅನ್ನೋದು ನಾ ಈ ಕ್ಲಾಸಲ್ಲಿ ಡಿಸ್ಕಸ್ ಮಾಡ್ತೀನಿ ಯಾವ್ಯಾವ ವೋಚರ್ಸ್ ಅದು ಅಂತ ಕೇಳಿದಾಗ ಬೇಸಿಕ್ ವೋಚರ್ಸ್ ಅಂದರೆ ಕಾಂಟ್ರಾ ಪೇಮೆಂಟ್ ರಿಸಿಪ್ಟ್ ಜರ್ನಲ್ ಸೇಲ್ಸ್ ಪರ್ಚೇಸ್ ಕ್ರೆಡಿಟ್ ನೋಟ್ ಡೆಬಿಟ್ ನೋಟ್ ಇವೆಲ್ಲ ಬೇಸಿಕ್ ವೋಚರ್ಸ್ ಅಂತ ಹೇಳ್ಬೋದು ಆ್ಯಂಡ್ ಆಮೇಲೆ ನಾವು ಏನು ಡಿಸ್ಕಸ್ ಮಾಡ್ತೀವಿ ಅದರ್ ಫೀಚರ್ಸ್ ಇನ್ ಅಕೌಂಟ್ಸ್ ಅಂದ ತಕ್ಷಣ ಕಾಸ್ಟ್ ಸೆಂಟರ್ ಮತ್ತು ಕಾಸ್ಟ್ ಕ್ಯಾಟಗರಿ ಪ್ರೀಡಿಫೈನ್ಡ್ ಕಾಸ್ಟ್ ಸೆಂಟರ್ ರಿವರ್ಸಿಂಗ್ ಜರ್ನಲ್ ಆ್ಯಂಡ್ ಆಪ್ಷನಲ್ ವೋಚರ್ಸ್ ಬಜೆಟ್ಸ್ ಆ್ಯಂಡ್ ಕಂಟ್ರೋಲ್ಸ್ ಬಿಲ್ ವೈಸ್ ಎಂಟ್ರೀಸ್ ಇಂಟ್ರೆಸ್ಟ್ ಕ್ಯಾಲ್ಕುಲೇಷನ್ಸ್ ಬ್ರಾಂಚ್ ವೈಸ್ ಎಂಟ್ರೀಸ್ ಬ್ಯಾಂಕಿಂಗ್ ರೀಕನ್ಸಿಲೇಷನ್ಸ್ ಇವೆಲ್ಲ ಕಾನ್ಸೆಪ್ಟ್ಸು ಅದರ್ ಫೀಚರ್ಸ್ ಅಕೌಂಟಿಂಗಲ್ಲಿ ನಾವು ಡಿಸ್ಕಸ್ ಮಾಡ್ತೀವಿ ಇದು ಆದಮೇಲೆ ಇನ್ವೆಂಟ್ರಿ ಬಗ್ಗೆ ಹೋಗ್ತೀವಿ ಇನ್ವೆಂಟ್ರಿಲಿ ಏನಿರುತ್ತೆ ಸ್ಟಾಕ್ ಐಟಮ್ ಆ್ಯಂಡ್ ಸ್ಟಾಕ್ ಗ್ರೂಪ್ ಸಿಂಗಲ್ ಆ್ಯಂಡ್ ಕಂಪೌಂಡ್ ಯೂನಿಟ್ ಆಲ್ಟರ್ನೇಟ್ ಯೂನಿಟ್ಸ್ ಬಗ್ಗೆ ಡಿಸ್ಕಸ್ ಮಾಡ್ತೀವಿ ಸ್ಟಾಕ್ ಕ್ಯಾಟಗರೀಸ್ ಮಲ್ಟಿಪಲ್ ಗೋಡೌನ್ಸ್ ಇವೆಲ್ಲ ಇನ್ವೆಂಟ್ರಿ ಇನ್ಫೋಲ್ ಬರುತ್ತೆ ಆಮೇಲೆ ಇನ್ವೆಂಟ್ರಿಗೆ ಸಂಬಂಧಪಡುವಂಥ ಫೀಚರ್ಸ್ ಏನಿದೆ ನೋಡೋಣ ಅದರ್ ಫೀಚರ್ಸ್ ಇನ್ ಇನ್ವೆಂಟ್ರೀಸ್ ನೋಡಿ ಜೀರೋ ವ್ಯಾಲಿಡ್ ಎಂಟ್ರೀಸ್ ಹೇಗೆ ಮಾಡಬೇಕು ಬ್ಯಾಚ್ ವೈಸ್ ಡಿಟೇಲ್ಸ್ ಮತ್ತು ಎಕ್ಸ್ಪೈರಿ ಡೇಟ್ಸ್ ಎಂಟ್ರೀಸು ಆ್ಯಕ್ಚುಯಲ್ ಮತ್ತು ಬಿಲ್ಡ್ ಕ್ವಾಂಟಿಟೀಸು ಡಿಸ್ಕೌಂಟ್ ಕಾಲಮ್ ಹೇಗೆ ಯೂಸ್ ಮಾಡ್ಕೋಬೇಕಾಗಿದೆ ಪರ್ಚೇಸ್ ಆರ್ಡರ್ ಮತ್ತು ಸೇಲ್ಸ್ ಆರ್ಡರ್ ಬಗ್ಗೆ ಪ್ರೈಸ್ ಲೆವೆಲ್ಸ್ ಬಗ್ಗೆ ಡಿಸ್ಕಸ್ ಮಾಡ್ತೀವಿ ಡೆಲಿವರಿ ನೋಟ್ ಮತ್ತು ರಿಸಿಪ್ಟ್ ನೋಟ್ ಬಗ್ಗೆ ರಿಜೆಕ್ಷನ್ ಇನ್ ಮತ್ತು ರಿಜೆಕ್ಷನ್ ಔಟ್ ಎಂಟ್ರೀಸು ಸ್ಟಾಕ್ ಟ್ರಾನ್ಸ್ಫರ್ ಹೇಗೆ ಮಾಡಬೇಕು ಮ್ಯಾನುಫ್ಯಾಕ್ಚರಿಂಗ್ ಜನರಲ್ ಬಗ್ಗೆ ಡಿಸ್ಕಸ್ ಮಾಡ್ತೀವಿ ಜಾಬ್ ಕಾಸ್ಟಿಂಗ್ ಎಂಟ್ರೀಸ್ ಇರುತ್ತೆ ಆ್ಯಂಡ್ ಕ್ರೆಡಿಟ್ ಲಿಮಿಟ್ ಬಗ್ಗೆನೂ ಡಿಸ್ಕಸ್ ಮಾಡ್ತೀವಿ ಅದು ಆದಮೇಲೆ ರಿಪೋರ್ಟ್ಸ್ ಟ್ಯಾಲಿಯಲ್ಲಿ ಯಾವ ಥರ ರಿಪೋರ್ಟ್ಸ್ ಇದೆ ಆ ರಿಪೋರ್ಟ್ಸ್ನ ಯಾವ ಥರ ಯೂಸ್ ಮಾಡ್ಕೋಬೇಕು ಅನ್ನೋದು ಡಿಸ್ಕಸ್ ಮಾಡೋಣ ರಿಪೋರ್ಟ್ಸ್ ನೋಡಿ ಬ್ಯಾಲೆನ್ಸ್ ಶೀಟ್ ಇರುತ್ತೆ ಪ್ರಾಫಿಟ್ ಆ್ಯಂಡ್ ಲಾಸ್ ಇರುತ್ತೆ ಸ್ಟಾಕ್ ಅನಾಲಿಸಿಸ್ ರಿಪೋರ್ಟ್ ಇರುತ್ತೆ ಅಕೌಂಟ್ ಬುಕ್ಸ್ ಇರುತ್ತೆ ಡೇ ಬುಕ್ ಇರುತ್ತೆ ಸ್ಟೇಟ್ಮೆಂಟ್ಸ್ ಆಫ್ ಅಕೌಂಟ್ಸ್ ಇರುತ್ತೆ ಸ್ಟೇಟ್ಮೆಂಟ್ಸ್ ಆಫ್ ಇನ್ವೆಂಟ್ರೀಸ್ ಇರುತ್ತೆ ಔಟ್ಸ್ಟ್ಯಾಂಡಿಂಗ್ ರಿಪೋರ್ಟ್ಸ್ ಇರುತ್ತೆ ಆ್ಯಂಡ್ ಲಿಸ್ಟ್ ಆಫ್ ಅಕೌಂಟ್ಸ್ ಬಗ್ಗೆನೂ ಇದು ಎಲ್ಲ ರಿಪೋರ್ಟ್ಸ್ ಬಗ್ಗೆ ನಾವು ಥರೋ ಆಗಿ ಡಿಸ್ಕಸ್ ಮಾಡ್ತೀವಿ ಮತ್ತು ಅದರ್ ಫೀಚರ್ಸ್ ಇನ್ ಟ್ಯಾಲಿ ಇದು ಎಲ್ಲ ಅಕೌಂಟ್ಸ್ ಮತ್ತು ಇನ್ವೆಂಟ್ರಿ ಬಿಟ್ಟು ಮತ್ತೇನು ಕಲಿಬೇಕಾಗುತ್ತೆ ಅಂದರೆ ಇಂಪೋರ್ಟ್ ಮತ್ತು ಎಕ್ಸ್ಪೋರ್ಟ್ ಹೇಗೆ ಮಾಡ್ಕೋಬೇಕು ಪ್ರಿಂಟಿಂಗ್ ಫೀಚರ್ಸ್ ಏನೇನಿದೆ ಟ್ಯಾಲಿ ಶಾಪ್ ಬಗ್ಗೆ ತಿಳ್ಕೊಳ್ತೀವಿ ಲ್ಯಾಂಗ್ವೇಜ್ ಬಗ್ಗೆ ತಿಳ್ಕೊಳ್ತೀವಿ ಡಾಟಾ ಹೇಗೆ ಕಾನ್ಫಿಗರ್ ಮಾಡಬೇಕು ಡಿ ಡ್ರೈವಲ್ಲಿ ಹೇಗೆ ನಾವು ಪ್ಲೇಸ್ ಮಾಡಬೇಕು ಕಂಪ್ನೀಸ್ದೆಲ್ಲ ಅದ್ರ ಬಗ್ಗೆ ತಿಳ್ಕೊಳ್ತೀವಿ ಅದೆಲ್ಲ ಅದರ್ ಫೀಚರ್ಸ್ ಇದು ಬಿಟ್ಟು ನಾವು ಸ್ಟ್ಯಾಟ್ಯುಟರಿ ಟ್ಯಾಕ್ಸೇಷನ್ ಬಗ್ಗೆ ತಿಳ್ಕೊಬೇಕಾಗುತ್ತೆ ಏನು TDS ಟ್ಯಾಕ್ಸ್ ಡಿರೆಕ್ಟೆಡ್ ಆಟ್ ಸೋರ್ಸ್ ಎಂಟ್ರೀಸ್ ಬಗ್ಗೆ ಡಿಸ್ಕಸ್ ಮಾಡ್ತೀವಿ TCS ಟ್ಯಾಕ್ಸ್ ಕಲೆಕ್ಟೆಡ್ ಆಟ್ ಸೋರ್ಸ್ ಎಂಟ್ರೀಸ್ ಗೂಡ್ಸ್ ಆ್ಯಂಡ್ ಸರ್ವಿಸಸ್ ಟ್ಯಾಕ್ಸ್ GST ಬಗ್ಗೆ GST ಒಳಗಡೆ ಇಂಟ್ರಸ್ಟೇಟ್ ಮತ್ತು ಇಂಟ್ರಾಸ್ಟೇಟ್ ಚಾರ್ಜ್ ಆಫ್ ಟ್ಯಾಕ್ಸಸ್ ಬಗ್ಗೆ ಎಂಟ್ರೀಸ್ ಮಾಡ್ತೀವಿ ಆ್ಯಂಡ್ ಇನ್ನೂ ಎರಡು ಥರ ಎಂಟ್ರೀಸ್ ಅಂದರೆ ರೆಗ್ಯುಲರ್ ಡೀಲರ್ಸ್ ಎಂಟ್ರೀಸ್ ಹೇಗಿರುತ್ತೆ ಕಂಪೋಷನ್ ಡೀಲರ್ ಎಂಟ್ರೀಸ್ ಹೇಗಿರುತ್ತೆ ಅದ್ರ ಬಗ್ಗೆ ನಾವು ಡಿಸ್ಕಸ್ ಮಾಡ್ತೀವಿ ಆ್ಯಂಡ್ ಲಾಸ್ಟ್ಗೆ ಫೈನಲಿ ನಾವು ಏನು ಡಿಸ್ಕಸ್ ಮಾಡ್ತೀವಪ್ಪ ಅಂದರೆ ವಿಲ್ ಬಿ ವರ್ಕಿಂಗ್ ಆನ್ ಸಮ್ ಅದರ್ ಕೇಸ್ ಸ್ಟಡೀಸ್ ಇದೆಲ್ಲ ಬಿಟ್ಟು ಸಮ್ ಕೇಸ್ ಸ್ಟಡೀಸ್ ಮೇಲೆ ವರ್ಕ್ ಮಾಡ್ತೀವಿ ಆ ಕೇಸ್ ಸ್ಟಡೀಸ್ ಬಿಗಿನಿಂಗ್ ಇಂದ ಓಪನಿಂಗ್ ಸ್ಟಾಕ್ ಇಂದ ಎಂಟ್ರೀಸ್ ಮಾಡಿಬಿಟ್ಟು ರಿಪೋರ್ಟ್ ಹೇಗೆ ತಗೊಳ್ಳೋದು ಬ್ಯಾಲೆನ್ಸ್ ಶೀಟ್ ಹೇಗೆ ಎಕ್ಸ್ಪೋರ್ಟ್ ಮಾಡ್ಕೊಳ್ಳೋದು ಅದೆಲ್ಲ ಕಾನ್ಸೆಪ್ಟ್ನು ಒಂದು ಕೇಸ್ ಸ್ಟಡಿ ನೀವು ಫೈನಲ್ ಡಿಸ್ಕಸ್ ಮಾಡ್ತೀರ ಇವೆಲ್ಲ ಏನು ಫೀಚರ್ಸ್ ಇದೆ ಇವೆಲ್ಲ ಫೀಚರ್ಸ್ ಜೊತೆ ಅಸೈನ್ಮೆಂಟ್ಸ್ ಇರುತ್ತೆ ಸೊ ನಿಮಗೆ 20+ ಅಸೈನ್ಮೆಂಟ್ ಇರುತ್ತೆ ಆ್ಯಂಡ್ ಎಲ್ಲ ಒಂದೊಂದು ಕಾನ್ಸೆಪ್ಟ್ ಮೇಲೆ ಅಸೈನ್ಮೆಂಟ್ ಇರುತ್ತೆ ನೀವು ಹೇಗೆ ಕಾನ್ಸೆಪ್ಟ್ ಕಂಪ್ಲೀಟ್ ಮಾಡ್ತೀರಾ ಆ ಅಸೈನ್ಮೆಂಟ್ ಕಂಪ್ಲೀಟ್ ಮಾಡಬೇಕು ನಿಮ್ಮ ಸಿಸ್ಟಮಲ್ಲಿ ನೀವು ಕಂಪ್ಲೀಟ್ ಮಾಡಬೇಕಾಗುತ್ತೆ ಆ ಥರ ನಾವು ಹೇಗೆ ಹೇಳ್ತಾ ಹೋಗ್ತೀನಿ ಆ ಥರ ಫಾಲೋ ಮಾಡ್ತಾ ನೀವು ಕಂಪ್ಲೀಟ್ ಮಾಡಿದ್ದೆ ಆದರೆ ಯು ಕ್ಯಾನ್ ಬಿ ಅ 100% ಅಕೌಂಟೆಂಟ್ ಆಗಿ ವರ್ಕ್ ಮಾಡ್ಬೋದು ಆ್ಯಂಡ್ ಇದು ಮೀರಿ ಇನ್ನೂ ನಿಮ್ಗೆ ಏನು ಡೌಟ್ಸ್ ಬಂದರೆ ಯು ಕ್ಯಾನ್ ಆಸ್ಕ್
ನಾನು ನಿಮಗೆ ಕಮೆಂಟ್ ಆಪ್ಷನ್ ಕೊಟ್ಟಿರ್ತೀನಿ, ಮೇಲ್ ಶೇರ್ ಮಾಡಿರ್ತೀನಿ, ಆ್ಯಂಡ್ ನಮ್ಮ ಗ್ರೂಪ್ನು ಶೇರ್ ಮಾಡಿರ್ತೀನಿ. ಅಲ್ಲಿ ಎನಿ ಟೈಮ್ ನೀವು ನನಗೆ ಏನೊಂದು ಕ್ವೈರಿ ನಿಮಗೆ ಸಂಬಂಧಪಡುವಂಥ ಕ್ವಶನ್ನ ಕೇಳ್ಬೋದು, ಅದಕ್ಕೆ ಸಂಬಂಧಪಡುವಂಥ ಏನು ಇನ್ಫಾರ್ಮೇಷನ್ ಇದೆ ನಮಗೆ ಶೇರ್ ಮಾಡ್ತೀನಿ. ಓಕೆ, ಆ್ಯಂಡ್ ಈ ಕೋರ್ಸ್ ನೀವು ಜಾಯ್ನ್ ಆಗಬೇಕಂದ್ರೆ ಹೇಗಿದೆ ನೋಡಿ, ಕೋರ್ಸ್ ಫೀಚರ್ ಹೇಳ್ತೀನಿ. ಫಸ್ಟ್ ಎಲಿಜಿಬಿಲಿಟಿ 10th ಸ್ಟ್ಯಾಂಡರ್ಡ್ ಅಬೌವ್ ಇರಬೇಕಾಗುತ್ತೆ, ಅಟ್ಲೀಸ್ಟ್ 10th ಕಂಪ್ಲೀಟ್ ಆಗಿರಬೇಕು ನಿಮ್ಮದು. ಆ್ಯಂಡ್ ವ್ಯಾಲಿಡಿಟಿ ಬಂದುಬಿಟ್ಟು 12 ಮಂತ್ಸ್ ಕೋರ್ಸ್ ಇರುತ್ತೆ, ಕೋರ್ಸ್ 12 ಮಂತ್ಸ್ ಅಲ್ಲ ವ್ಯಾಲಿಡಿಟಿ ಇರುತ್ತೆ. ಒಂದು ಸಲ ನೀವು ಕೋರ್ಸ್ ಜಾಯ್ನ್ ಆದರೆ ನಿಮ್ಮ 12 ಮಂತ್ಸ್ ತನಕ ವಿಡಿಯೋನ ಎಕ್ಸೆಸ್ ಮಾಡ್ಬೋದು, ಅಲ್ಲಿ 12 ತಿಂಗಳವರೆಗೆ ನೀವು ವಿಡಿಯೋಸ್ನ ರಿಪೀಟ್ ಆಗಿ ನೋಡ್ತಾ ಹೋಗ್ಬೋದು. ಆನ್ಲೈನ್ ಎಕ್ಸಾಮ್ ಇರುತ್ತೆ, ಕೋರ್ಸ್ ಕಂಪ್ಲೀಟ್ ಆದಮೇಲೆ ನೀವು ಸಬ್ ಹೇಳಬೇಕು, ಅಲ್ಲಿ ಆನ್ಲೈನ್ ಎಕ್ಸಾಮ್ ಇರುತ್ತೆ, ಒಂದು ಫಾರ್ಮ್ ಬರುತ್ತೆ, ಫಿಲಪ್ ಮಾಡಿದ್ರೆ ಎಕ್ಸಾಮ್ ಕಂಡಕ್ಟ್ ಆಗುತ್ತೆ. ಆ್ಯಂಡ್ ಎಕ್ಸಾಮಿನೇಷನ್ ಕಂಪ್ಲೀಟ್ ಆದಮೇಲೆ ನಿಮ್ಗೆ ಸರ್ಟಿಫಿಕೇಟ್ ಇಶ್ಯೂ ಆಗುತ್ತೆ, PDF ಫಾರ್ಮೆಟಲ್ಲಿ ಸರ್ಟಿಫಿಕೇಟ್ ಇಶ್ಯೂ ಆಗುತ್ತೆ. ಆ್ಯಂಡ್ ಸರ್ಟಿಫಿಕೇಟ್ ಆನ್ಲೈನ್ ಕ್ಲಾಸಸ್ ಬಗ್ಗೆ ಹೇಳಬೇಕಂದ್ರೆ, ಇಫ್ ಯು ವಾಂಟ್ ಟು ಗೋ ಫಾರ್ ಆನ್ಲೈನ್ ಕ್ಲಾಸ್, ನೀವು ಅಂದರೆ ಸರ್ ಕೋರ್ಸ್ ಓಕೆ ಚೆನ್ನಾಗಿದೆ, ಕೋರ್ಸ್ ಜಾಯ್ನ್ ಆಗಬೇಕು, ಫೀಸ್ ಏನಿದೆ ಅಂತ ಕೇಳಿದಾಗ, ಆ್ಯಂಡ್ ದಿಸ್ ಇಸ್ ದ ಫೀಸ್ ವಿ ನೀಡ್ ಟು ಪೇ. ಆನ್ಲೈನ್ ಕ್ಲಾಸಸ್ ಕೋರ್ಸ್ ಫೀ ಬಂದುಬಿಟ್ಟು ಜಸ್ಟ್ 799, ಮೀನ್ಸ್ 800 ಪೇ ಮಾಡಬೇಕಾಗುತ್ತೆ. ಆ್ಯಂಡ್ ನೀವು ನಮ್ಮ ಇನ್ಸ್ಟಿಟ್ಯೂಟ್ ವಿಸಿಟ್ ಮಾಡಿ ಕೋರ್ಸ್ ಜಾಯ್ನ್ ಆಗಬೇಕಂದ್ರೆ ಆಫ್ಲೈನ್ ಕ್ಲಾಸ್ ಕೋರ್ಸ್ ಫೀ ಬಂದುಬಿಟ್ಟು 239, ದಟ್ ಇಸ್ 3000 ಇದೆ. ಓಕೆ, ಇದಕ್ಕೆ ಸಂಬಂಧಪಡುವಂಥ ಏನೇ ಕ್ವೈರೀಸ್ ಇದ್ದರೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಆ್ಯಂಡ್ ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ, ಆ್ಯಂಡ್ ಯೂಟ್ಯೂಬ್ ಚಾನಲ್ ನಮ್ಮದು ಕ್ರಿಯೇಟಿವ್ ಎಜುಕೇಷನ್ ಆ್ಯಂಡ್ ಟ್ರೈನಿಂಗ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಇದ್ರ ಬಗ್ಗೆ ಇನ್ನೂ ಜಾಸ್ತಿ ಇನ್ಫಾರ್ಮೇಷನ್ ಬೇಕಂದರೆ ನನ್ನ ಹೆಸರು ಶರಣ್ ಅಂತ ನಂಬರ್ ನೋಟ್ ಮಾಡ್ಕೋಬೋದು, 2x86154333x6 ಇದೆ. ಆ್ಯಂಡ್ ಕೋರ್ಸ್ ಜಾಯ್ನ್ ಆಗೋಕ್ಕೆ ಇದೇ ವಿಡಿಯೋ ಕೆಳಗಡೆ ಡಿಸ್ಕ್ರಿಪ್ಷನ್ ಇರುತ್ತೆ, ಆ ಡಿಸ್ಕ್ರಿಪ್ಷನ್ ರೀಡ್ ಮಾಡಿ, ಆ ಡಿಸ್ಕ್ರಿಪ್ಷನಲ್ಲಿ ನಿಮ್ಗೆ ಲಿಂಕ್ ಕೊಟ್ಟಿರ್ತೀನಿ, ಆ ಲಿಂಕ್ ಮೇಲೆ ಕ್ಲಿಕ್ ಮಾಡಿ ನೀವು ರಿಜಿಸ್ಟರ್ ಮಾಡ್ಬೋದು. ಓಕೆ, ಎನಿಹೌ ಥ್ಯಾಂಕ್ ಯು ಫಾರ್ ದಿಸ್ ವಿಡಿಯೋ. ಥ್ಯಾಂಕ್ ಯು.